ಕನ್ನಡ ನನ್ನ ಮಾತೃಭಾಷೆ, ಬದುಕು ಕೊಟ್ಟ ಭಾಷೆ, ಹೆಸರು ಕೊಟ್ಟ ಭಾಷೆ. ಇವತ್ತಿಗೆ ನನಗೆಲ್ಲವೂ ಕನ್ನಡವೇ, ಅದರ ಮೇಲೆ ಭಕ್ತಿ ಇದೆ ಅಪಾರ. ನಿಮ್ಮಲ್ಲಿ ತುಂಬಾ ಜನ ಹೊಗಳ್ತೀರಾ ನೀವು ಮಾತನಾಡೋ ಕನ್ನಡ ಚಂದ ಅಂತ. ಅಲ್ಲ, ಕನ್ನಡ ಭಾಷೆಯೇ ಚಂದ, ಈ ಕರುನಾಡೆ ಅಂದ. ಇದಕ್ಕೇನಂತೀರಾ? ಕದಂಬರು, ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರ ಸಾಮ್ರಾಜ್ಯದವರು, ಕೆಳದಿಯ ನಾಯಕರು, ಮೈಸೂರಿನ ಒಡೆಯರು, ಹೀಗೆ 10 ಹಲವು ರಾಜವಂಶಗಳು ಆಳಿದ ನಾಡಿದು. ಅವರ ಶೌರ್ಯ ಪರಾಕ್ರಮಗಳು, ಬಿಟ್ಟು ಹೋದ ಇತಿಹಾಸಗಳು, ಕೆತ್ತಿ ಹೋದ ಶಾಸನಗಳು, ಕಟ್ಟಿ ಹೋದ ಕೋಟೆ ಕೊತ್ತಲ ಗುಡಿ ಗೋಪುರಗಳು ಅಪಾರವಾದದ್ದು. ಈ ನಾಡಿನ ಕವಿಗಳ ಕಾವ್ಯಗಳ ಬಣ್ಣಿಸಲು ಪದಪುಂಜಗಳು ಸಾಲದು. ಸಾಹಿತ್ಯ ಕ್ಷೇತ್ರವೆಂಬ ಸಾಗರವನ್ನೇ ಸೃಷ್ಟಿಸಿ ಹೋಗಿದ್ದಾರೆ, ಅದರ ಆಳ ಅಗಲವನ್ನ ಅಳೆಯಲಾಗದು. ಈ ನಾಡು ತನ್ನುದ್ದಗಲಕ್ಕೂ ಹೊಂದಿರುವುದು ಅಪಾರವಾದ ಅರಣ್ಯ ರಾಶಿ, ಅಸಂಖ್ಯಾತ ಪ್ರಾಣಿ ಪಕ್ಷಿ ಜೀವ ಜಂತುಗಳಿಗದು ಕಾಶಿ. ಹರಿದ್ವರ್ಣ ಪರ್ವತ ಪಂಕ್ತಿಗಳನ್ನ, ನದಿ ಜಲಪಾತಗಳನ್ನ, ಕರಾವಳಿ ತೀರವನ್ನ, ಮಲೆನಾಡು ಬಯಲು ಸೀಮೆಗಳನ್ನ ಹೊಂದಿರೋ ಈ ನಾಡಲ್ಲಿ ನೆಲೆಸುವವನೇ ಸ್ವರ್ಗವಾಸ. ಅದೆಂತಹ ಸಂಪದ್ಭರಿತ ನಾಡು ನಮ್ಮದು, ಶ್ರೀಮಂತವಾದ ಭಾಷೆ ಎನ್ನದು. ಹೊಗಳುತ್ತಾ ಗೀಚಿದರೆ ಪುಟಗಳು ಸಾಲದು. ಕನ್ನಡವೆಂಬುದು ಅನಂತವಾದದ್ದು. ಕನ್ನಡವನ್ನ ಬೆಳೆಸುವಷ್ಟು ದೊಡ್ಡವರಾರಿಲ್ಲ, ಬಳಸಲಷ್ಟೇ ಶಕ್ತರು ನಾವು. ಈ ಭಾಷೆಯ ಅಸ್ತಿತ್ವವನ್ನ ಯಾರಿಂದಲೂ ಅಳಿಸಲು ಸಾಧ್ಯವಿಲ್ಲ. ಉಗಮವಾಗಿ ಸಹಸ್ರಮಾನಗಳೇ ಕಳೆದು ಭಾಷೆಯನ್ನ ಕಲಬೆರಕೆ ಮಾಡಿ ಬಹುಭಾಷೆಗಳ ಪದಗಳನ್ನ ಅದರೊಳಗೆ ಹೂಡಿ ಮಾತನಾಡುವುದಾಗಿದೆ ನಮಗೀಗ ರೂಢಿ. ಅದರ ಮಧ್ಯದಲ್ಲೇ ಐತಿಹಾಸಿಕ, ಪೌರಾಣಿಕ, ಪ್ರಾಕೃತಿಕ ಜಾಗಗಳನ್ನ, ಜನಜೀವನವನ್ನ ಚಿತ್ರಿಸಿ ಅಚ್ಚ ಕನ್ನಡದ ಪದಗಳನ್ನ ಪೋಣಿಸಿ ನಿಮ್ಮುಂದೆ ತರೋ ಪ್ರಯತ್ನವನ್ನ ಮಾಡಿದೆ. ಆಶ್ಚರ್ಯವಾಗಿದೆ ನಿಮ್ಮ ಈ ಬೆಂಬಲವನ್ನ ನೋಡಿ. ಹೀಗೆ ಮುಂದುವರಿಯುವೆ. ಕನ್ನಡದಲ್ಲಿ ಇನ್ನಷ್ಟು ಕಥೆಗಳನ್ನ ಹೇಳೋದಿದೆ. ಅತೀವ ಹಂಬಲ ನನಗಿದೆ. ಮತ್ತಷ್ಟು ಬೆಂಬಲ ನಿಮ್ಮಿಂದ ಬರಬೇಕಿದೆ. ಎಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬಕ್ಕೆ ಮೀಸಲಾಗದಿರಲಿ ನವೆಂಬರ್ ತಿಂಗಳು ನಡೆಯಲಿ ನಿತ್ಯವೂ ಕನ್ನಡದ ಉತ್ಸವಗಳು.